ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಶುಭೋದಯಗಳು. ನಾವು ಈ ದಿನ 8ನೇ ತರಗತಿಯ ಗದ್ಯ ಭಾಗದಲ್ಲಿ ಯಶೋಧರೆ ಒಂದು ಉತ್ತಮ ನಾಟಕದ ಪ್ರಸಂಗದ ಮುಂದುವರೆದ ಭಾಗವನ್ನು ತಿಳಿಸಿಕೊಳ್ಳೋಣ. ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಸಿದ್ಧಾರ್ಥ, ರಾಜ, ಯಶೋಧರೆ, ಅಂಬಿಕೆ ಇವರ ನಡುವಿನ ಚರ್ಚೆಯನ್ನು ತಿಳಿದುಕೊಂತಿದ್ವಿ. ಏನು ಸಿದ್ಧಾರ್ಥ 10 ವರ್ಷಗಳ ಹಿಂದೊಮ್ಮೆ ಮನೆಯನ್ನ ಬಿಟ್ಟು ಏನು ಸನ್ಯಾಸನ್ನ ಈ ನಮ್ಮ ಒಂದು ಲೌಕಿಕ ಜೀವನವನ್ನು ತ್ಯಜಿಸಿ ಅಲೌಕಿಕ ಜೀವನಕ್ಕೆ ತೆರಳಿದ್ದ ಯಾರು? ಸಿದ್ಧಾರ್ಥ. ಯಾರು? ಬುದ್ಧ. ಅವರ ಒಂದು ಹೆಸರು ಬುದ್ಧ. ಅವನ ಒಂದು ಬಾಲ್ಯದ ಹೆಸರೇನು? ಸಿದ್ಧಾರ್ಥ ಅಲ್ವಾ. ಸಿದ್ಧಾರ್ಥ ಏನ್ ಮಾಡಿದ್ರೆ ಒಂದು ಸಾಂಸಾರಿಕ ಜೀವನವನ್ನ ತ್ಯಜಿಸಿ ಒಂದು ವೈವಾಹಿಕ ಜೀವನವನ್ನ ತ್ಯಜಿಸಿ ಒಂದು ಸನ್ಯಾಸತ್ವವನ್ನ ಸ್ವೀಕರಿಸಿದ್ದ. ಆದ್ರೆ ರಾಹುಲನಿಗೆ ಈಗ 10 ವರ್ಷ ಆಗಿದೆ 10 ವರ್ಷಗಳಾಗಿವೆ, ತಂದೆಯನ್ನೇ ಕಾಣಿಲ್ಲ. ಏನು ಆ ಸಂದರ್ಭದಲ್ಲಿ ರಾಹುಲ ನನ್ನ ತಂದೆಯನ್ನ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದಾಗ ರಾಹುಲನನ್ನ ತಾಯಿ ಕಳಿಸೋದಿಲ್ಲ. ಆಗ ಏನು ರಾಜ ಹೇಳ್ತಾನೆ, ಯಾರಾದರೂ ಒಬ್ಬ ಒಂದು ಕಾವಲುಗಾರರನ್ನ ಒಂದು ಬೇಹಗಾರರನ್ನ ಕಾವಲುಗಾರರನ್ನ ಕಳುಹಿಸಿ ನಮ್ಮ ಸಿದ್ಧಾರ್ಥನನ್ನ ಕರೆದುಕೊಂಡು ಬರಲಿ ಅಂತ ಹೇಳಿದಾಗ ರಾಹುಲ, ನಾನು ಒಪ್ಪೋದಿಲ್ಲ, ನಾನೇ ಹೋಗ್ತಾನೆ, ನನ್ನ ತಂದೆಯನ್ನ ನೋಡಲು ನಾನೇ ಹೋಗ್ಬೇಕು ಅಂತ ಏನ್ ಮಾಡ್ತಾನೆ, ಹಠವನ್ನ ಹಿಡಿತಾನೆ. ಇಲ್ಲಿಗೆ ಪಾಠವನ್ನ ನಿಲ್ಸಿದ್ದೆ. ಈಗ ಮುಂದುವರೆದಂತೆ ನೋಡೋಣ ಏನ್ ಹೇಳ್ತಾರೆ. ಹಾಗಾದ್ರೆ ಒಂದು ರಾಹುಲನನ್ನ ತಾಯಿ ಮತ್ತು ರಾಜ ಕಳಿಸ್ಕೊಡ್ತಾರೆ ಇಲ್ಲ ಅಂತ ಮೊದಲು ನೋಡೋಣ ವಿದ್ಯಾರ್ಥಿಗಳ ಗಮನಿಸಿ. ಆಗ ರಾಜ ಏನ್ ಹೇಳ್ತಾನೆ, ಇರಲಿ ಸುಮ್ಮನಿರಣ್ಣ, ಏನು ಈ ರೀತಿಯಾಗಿ ಏನು ರಾಹುಲ ಹೇಳ್ತಾನೆ, ನಾನು ಹೋಗಿಯೇ ನೋಡ್ತೇನೆ, ಅವರೊಡನೆ ಇದ್ದು ಮಾತನಾಡಿ ಅವರನ್ನ ನಾನು ಬಹು ಆಸೆ ಇದೆ, ನಾನು ನಮ್ಮ ತಂದೆಯೊಡನೆ ಮಾತನಾಡಲು ಬಹಳ ಆಸೆ ಇದೆ ಅಂದ್ರೆ, ಇರಲಿ ಸುಮ್ಮನಿರಣ್ಣ, ಇರಲಿ ರಾಹುಲ. ಆಗ ಯಶೋಧರ ಹೇಳ್ತೆ, ಕನಸು ನಿಜವಾಯಿತು, ಕನಸಿನಲ್ಲಿ ಕಂಡ ಹುಲಿ ನಿಜ ಎದುರಿಗೆ ಬಂದು ಕೊಂಡು ನಿನ್ನ ಜೀವನವನ್ನು ಎಂದು ಕೇಳುತ್ತಲಿಯದು. ಏನು ಆಗ ಯಶೋಧರ ಹೇಳ್ತಾಳೆ, ಕನಸು ನನಗೆ ಬಂದಿರುವಂತಹ ಕನಸು ನನಸಾಯಿತು, ನಿಜವಾಗಿದೆ, ಕನಸಿನಲ್ಲಿ ಕಂಡ ಹುಲಿ ನಿಜದೋಳ್ ಎದುರಿಗೆ ನನ್ನ ನಿಜದ ಹುಲಿಯ ರೂಪದಲ್ಲಿ ನನ್ನ ಎದುರಿಗೆ ಬಂದು ಕೊಂಡು ಜೀವನವನ್ನ ಎಂದು ಕೇಳುತ್ತಲಿದೆ ಅಂತ ಯಾರು ಹೇಳ್ತಾಳೆ, ಯಶೋಧರ ಹೇಳ್ತಾಳೆ. ಆಗ ರಾಹುಲ ಏನ್ ಹೇಳ್ತಾನೆ ನೋಡೋಣ, ರಾಹುಲ ಏನ್ ಹೇಳ್ತಾನೆ. ಆಗ ರಾಹುಲನ ಮಾತು, ಅಮ್ಮಾಜಿ ನಾನು ಬರೆವೆನೋ ಇಲ್ಲವೋ ಎಂದು ನಿನಗೆ ಭಯವಿದ್ದುದಾಗೆ ನನ್ನ ಜೊತೆಯಲ್ಲಿ ನಮ್ಮ ಅಂಬಿಕೆ ಕಳುಹಮ್ಮ, ನಾವಿಬ್ಬರು ಹೋಗಿ ಅಣ್ಣನನ್ನು ಕರೆದೇವಮ್ಮ, ಒಪ್ಪಮ್ಮ ಅಂತ ಹೇಳ್ತಾನೆ ನೋಡಿ. ಆಗ ಅಮ್ಮಾಜಿ, ತಾಯಿ ಯಶೋಧರೆಯನ್ನ, ಅಮ್ಮಾಜಿ ನಾನು ಬರುವೆನೋ ಇಲ್ಲವೋ ಎಂದು ನಿನಗೆ ಭಯವಿಹುದಾಗೆ ನಿಂಗೆ ಭಯ ಇದೆ, ನನ್ನ ಜೊತೆಯಲ್ಲಿ ಯಾರನ್ನ ಕಳಿಸು, ಅಂಬಿಕೆಯನ್ನ ಕಳುಹಮ್ಮ, ನನ್ನ ಜೊತೆಯಲ್ಲಿ ಅಂಬಿಕೆಯನ್ನ ಕಳಿಸ್ಕೊಡು, ನಾವಿಬ್ಬರು ಹೋಗಿ ಅಣ್ಣನನ್ನ ನನ್ನ ತಂದೆಯನ್ನ ಕರೆದುಕೊಂಡ್ ಬರ್ತೇವೆ, ಇದಕ್ಕೆ ಒಪ್ಪಮ್ಮ, ನೀನು ಒಪ್ಕೊ ಅಂತ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ಅಂಬಿಕೆ ಹೇಳ್ತಾಳೆ, ಸ್ವಾಮಿ. ಆಗ ರಾಜ ಹೇಳ್ತಾನೆ, ಬಾಲನಾಡಿದ ಮಾತ ಕೇಳಿದೆಯಾ ಏನೆಂಬೆ? ಆಗ ರಾಜ ಅಂಬಿಕೆಯನ್ನ ಕೇಳ್ತಾನೆ, ಬಾ ಒಂದು ನನ್ನ ರಾಹುಲ ಹೇಳಿದ ಮಾತನ್ನ ಕೇಳ್ತ ಏನೆಂಬೆ, ನೀನೇನ್ ಅನ್ಕೊಂತೀಯ? ಆಗ ಅಂಬಿಕೆ ಹೇಳ್ತಾರೆ, ಕೇಳಿದೆ ಅಮ್ಮಾಜಿ, ಭಯಪಡುತ್ತಲಿಹರು ತವರಿಯದಿಹ ದುಂಟೇನು, ಭಯ ಪಡ್ತಾ ಇದ್ದಾರೆ, ಅವರಿಗೆ ತಳವಳ ಉಂಟಾಗ್ತಾ ಇದೆ ಅಂತ ಹೇಳ್ತಾರೆ. ಆಗ ರಾಜ ಏನ್ ಹೇಳ್ತಾನೆ, ಅಮ್ಮಾಜಿ ಏನೆಂಬೆ, ಅಂಬಿಕೆಯ ಜೊತೆಯಲ್ಲಿ ರಾಹುಲನ್ನು ಕಳುಹಿಸಲು ದೌರ್ಯವಾಗಿರಬಹುದು, ಏನು ಹೇಳುವೆ? ಆಗ ರಾಜ ಹೇಳ್ತಾನೆ, ಅಮ್ಮಾಜಿ ಯಶೋಧರೆ ನೀನ್ ಏನ್ ಹೇಳ್ತೀಯ, ಅಂಬಿಕೆಯ ಜೊತೆಯಲ್ಲಿ ರಾಹುಲನನ್ನು ಕಳಿಸ್ಕೊಡಲು ನಿನಗೆ ಧೈರ್ಯವಾಗಿದೆಯಾ, ನೀನು ಒಪ್ತೀಯ, ಏನ್ ಹೇಳ್ತೀಯ ಹೇಳಂತಾನೆ. ಆಗ ಯಶೋಧರೆ ಹೇಳ್ತಾರೆ, ನನಗೆ ಯಾವುದೋ ತೋಚದಿದೆ, ಅವರ ನೋಡುವ ಪುಣ್ಯ ನನ್ನ ಈ ಕಣ್ಗಳಿಗೆ ಇರುವುದೋ ಇಲ್ಲವೋ ನಾನರಿಯೇ, ಬಾಲಕನು ತನ್ನ ತಂದೆಯ ನೋಡಬೇಕೆಂದು ಆಶಿಸಲು ಬೇಡುವೆನೆನ್ನುವುದು ಸರಿಯೇ ಎಂದು ಆಂತರ್ಯ ಸಂದೇಹದೊಳಗಿಹುದು ಕಳುಹೋದು ಸರಿ ಎಂದು ನಿಮಗೆ ತೋರಿದರೆ ಕೊಳುಹೀರಿ, ಬೇಡವೇನೆ ನಾನು. ಆಗ ಯಶೋಧರ ಹೇಳ್ತಾರೆ, ನನಗೂ ಯಾವುದೇ ದಿಕ್ಕು ತೋರಿಸ್ತಾ ಇಲ್ಲ, ದಿಕ್ಕು ತೋರಿಸದಂತಿದೆ, ಅವರ ನೋಡುವ ಪುಣ್ಯ ಈ ನನ್ನ ಕಣ್ಣುಗಳಿಗೆ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾನರಿಯೇ ನನಗೊತ್ತಾಗಿಲ್ಲ, ಆದರೆ ಬಾಲಕನು ತಂದೆಯನ್ನ ನೋಡಬೇಕೆಂಬ ಆಶಿಸಲು ಬೇಡುವೆನೆಂದು, ಏನು ತಂದೆಯನ್ನು ನೋಡ್ಬೇಕಂತ ಕಾತುರದಿಂದಾನೆ, ಇದು ಸರಿಯೇ ಎಂದು ಆಂತರ್ಯ, ಇದು ಸರಿ ಅಂತ ನನ್ನ ಮನಸ್ಸಿನ ಒಂದು ಭಾವನೆ ತಿಳಿಸ್ತದೆಯೇ, ಸಂದೇಹದೊಳಗಿದ್ದು
ಏನು ನನಗೆ ನನ್ನ ಅಂತರಾತ್ಮ ಹೇಳ್ತಾ ಇದೆ, ಕೊಡುವುದು ಸರಿ ಎಂದು ನಿಮಗೆ ತೋರಿದರೆ ನೀವು ಕಳಿಸೋದಕ್ಕೆ ಸರಿ ಅಂದ್ರೆ ಕಳಿ ಕೊಡ್ರಿ, ನಾನೇನು ಬೇಡ ಅನ್ನಲ್ಲ ಅಂತ ಹೇಳ್ತಾನೆ. ಆಗ ರಾಹುಲ್ ಏನ್ ಹೇಳ್ತಾನೆ ನೋಡೋಣ, ಅಮ್ಮ ಇಷ್ಟು ಒಳ್ಳೆಯವಳಮ್ಮ ನೀನು, ಅಂಬಿಕೆ ನಡೆ ಹೋಗಿ ಅಣ್ಣನನ್ನ ಕರೆ ತರುವ. ತಾತ ನಾ ಹೋಗಿ ಬರಲೇ. ಅಮ್ಮಾಜಿ ನಾವು ಹೋಗಿ ಬರೋಣವೇನಮ್ಮ. ಆಗ ರಾಹುಲ ತಡ ಮಾಡದೆ ಏನ್ ಮಾಡ್ತಾನೆ, ಅಮ್ಮ ನೀನು ಎಷ್ಟು ಒಳ್ಳೆಯವಳಮ್ಮ ನೀನು, ಆಗ ಅಂಬಿಕೆ ನಡೆ ಹೋಗಿ ಅಣ್ಣನನ್ನ ಕರೆ ತರೋಣ. ಅಂಬಿಕೆ ಬೇಗ ನಾವು ಬಾ ಹೋಗ್ಬಿಟ್ಟು ಬರೋಣ, ಅಣ್ಣನನ್ನ ತಂದೆಯನ್ನ ಕರೆದುಕೊಂಡ್ಬರೋಣ. ತಾತ ಹೋಗಿ ಬರಲೇ. ಅಮ್ಮಾಜಿ ನಾವು ಹೋಗಿ ಬರಲೇ ಅಂತ ಕೇಳ್ತಾ ಇದ್ದಾನೆ. ಆಗ ಯಶೋಧರ ಹೇಳ್ತಾರೆ, ಆಹಾ ಏನು ಉತ್ಸಾಹವಿದು ಅಪ್ಪಾಜಿ, ಹೋಗಿ ಬಾ ಅಣ್ಣಯ್ಯ ನನ್ನ ಮರೆಯದಿರಣ್ಣ. ನಿನ್ನ ಅಣ್ಣ ನನ್ನ ಮರೆತರು ನನ್ನ ಬದುಕೆಲ್ಲ ಬಯಲಾಯ್ತು, ಅವರ ಬಿಟ್ಟಂತೆ ನೀನೆನ್ನ ನನ್ನ ಕೈ ಬಿಡಬೇಡ. ಆಗ ಯಶೋಧರ ಹೇಳ್ತಾಳೆ, ಆಹಾ ಏನು ಉತ್ಸಾಹ ಏನು ಸಂತೋಷ, ಅಪ್ಪನನ್ನ ನೋಡ್ಬೇಕಂತ. ಅಣ್ಣಯ್ಯ ಏನು ರಾಹುಲ ನನ್ನನ್ನ ಮರೆಯದಿರು, ನಿನ್ನ ತಂದೆ ನನ್ನನ್ನ ಯಾವ ರೀತಿ ಮರೆತರೋ ನನ್ನ ಬದುಕೆಲ್ಲ ಈಗೇನಾಗಿದೆ ದುರ್ಬಲಗೊಂಡಿದೆ ಬಯಲಾಗಿದೆ, ಅವರ ಬಿಟ್ಟಂತೆ ಅವರು ನನ್ನನ್ನ ತ್ಯಜಿಸಿ ಹೋದಂತೆ ನೀನೇನು ನನ್ನ ಕೈ ಬಿಡಬೇಡ, ನೀನು ನನ್ನ ಕೈ ಬಿಡಬೇಡ ಅಂತ ಯಶೋಧರೆ ಹೇಳ್ತಾ ಇದ್ದಾಳೆ. ಆಗ ಮುಂದುವರೆದಂತೆ ನೋಡೋಣ, ಆಗ ಯಶೋಧರೆ ಈ ರೀತಿಯಾಗಿ ಹೇಳಿ ತದನಂತರ ಹೋಗಿ ಬಾ ಹೋಗಿ ಬಾ ಅಂಬಿಕೆ ಜೊತೆಯೊಳಿರು ನನ್ನ ಮರೆಯದಿರು. ಅಂಬಿಕೆಗೂ ಸಹ ಹೇಳ್ತಾನೆ ಜೊತೆಯೊಳಗೆ ಇರು ಯಶೋ ಒಂದು ರಾಹುಲ್ನ ಜೊತೆಯಲ್ಲಿರು, ನನ್ನನ್ನ ಮರೆಯಬೇಡ ಅಂತ ಹೇಳ್ತದಲ್ಲೇ ಯಶೋಧರೆ. ಆಗ ಅಂಬಿಕೆ ನನ್ನಾಣೆ ಮರೆಯುವನೇ ತಾಯೇ, ನನ್ನ ಮೇಲೆ ಆಣೆ ನಾವು ನಿನ್ನನ್ನ ಮರೆಯುತ್ತೇನ ತಾಯಿ. ಆಗ ಯಶೋಧರೆ ಮರೆತರೂ ತಪ್ಪಲ್ಲ ಅದು ನನ್ನ ವಿಧಿ ಎಂಬೆ. ಯಶೋಧರೆ ಹೇಳ್ತಾರೆ ಮರೆತರೂ ಏನು ತಪ್ಪೇನಿಲ್ಲ, ಯಾಕಂದ್ರೆ ನಾನು ಈ ಒಂದು ಕನಸಿನಲ್ಲಿ ನನ್ನ ಗಂಡನನ್ನ ಕಲಿತ್ಕೊಂಡಿದ್ದೇನೆ, ಆ ಒಂದು ಸಂದರ್ಭದಲ್ಲಿ ನನ್ನ ವಿಧಿ ಆಟ ಯಾವ ರೀತಿ ಆಡ್ಸದೆ ನನಗೆ ಗೊತ್ತಿಲ್ಲ, ಅದು ನನ್ನ ವಿಧಿ ಅಂದ್ಕೊಂತಾನೆ. ಆಗ ರಾಜ ನಿನ್ನ ವಿಧಿ ಕೆಟ್ಟದೆಂದೆಣಿಸಿದರು ಅಮ್ಮಾಜಿ, ನಿನ್ನ ಅರಸನೀಗ ಲೋಕಕ್ಕೆ ಪೂಜ್ಯನೆನಿಸಿಹನು, ರಾಜ್ಯ ವಾಳುವುದೆಂಬ ಕಿರಿಯ ಹಿರಿಮೆಯನು, ಜಗದ ಜೀವಿಗಳ ಉದ್ದಾರಿಪ ಹಿರಿ ಹಿರಿಮೆಯನು, ಅವಳಟ್ಟು ರಾಜ ಅಧಿ ಅಧಿ ರಾಜ ಅಧಿರಾಜ ವೃಂದಗಳಿಂದ ಓಲೈಸಿಕೊಳ್ಳುತ್ತ ಚಕ್ರಾಧಿಪತಿಯಂತೆ ನಿಂದಿಹನು. ಆಗ ಏನು ನನ್ನ ವಿಧಿ ಅಂತ ಹೇಳಿದಾಗ ರಾಜ ಹೇಳ್ತಾನೆ ನಿನ್ನ ವಿಧಿ ಕೆಟ್ಟದೆಂದೆಣಿಸದಿರು, ಏನು ಕೆಟ್ಟದೆಂದೆಣಿಸಿದರು ಅಂದ್ರೆ ನಿನ್ನ ವಿಧಿ ಕೆಟ್ಟದಂತ ನೀನು ಪರಿಗಣಿಸಬೇಡ ಅಂತ ಯಾರಿಗೆ ಹೇಳ್ತಾನೆ, ಯಶೋಧರೆ ಹೇಳ್ತಾನೆ. ನಿನ್ನ ಅರಸನೀಗ ನಿನ್ನ ಗಂಡ ಸಿದ್ಧಾರ್ಥ ಏನು ಲೋಕಕ್ಕೆ ಪೂಜ್ಯನಾಗಿದ್ದಾನೆ, ಪೂಜ್ಯ ನೆನೆಸಿಹನು ಲೋಕಕ್ಕೆ ಇಡೀ ವಿಶ್ವಕ್ಕೆ ಪೂಜ್ಯನಾಗಿದ್ದಾನೆ. ರಾಜ್ಯ ವಾಳುವುದೆಂಬ ಕಿರಿಯ ಹಿರಿಮೆಯನ್ನು ಏನು ಈ ಒಂದು ರಾಜ್ಯವನ್ನಾಳುವ ಕಿರಿಯ ಹಿರಿಮೆ, ಜಗದ ಜೀವಿಗಳ ಈ ಒಂದು ಜಗದ ಜೀವಿಗಳ ನನ್ನ ಸುತ್ತಮುತ್ತಲಿನ ಜನಗಳ ಉದ್ದಾರಿಪ ಹಿರಿ ಹಿರಿಮೆಯನ್ನ ಅವರ ಒಂದು ಗೌರವವನ್ನ ಅಳವಟ್ಟು ರಾಜ ಆದಿರಾಜ ನುಡಿ ರಾಜ ಆದಿರಾಜ ವೃಂದಗಳಿಂದ ಓಲೈಸಿಕೊಳ್ಳುತ್ತಾ ಏನು ಇಡೀ ಒಂದು ಸಾಮ್ರಾಜ್ಯವನ್ನ ಇಡೀ ರಾಜರು ಅವರನ್ನ ವೃಂದ ಅಧಿಕಾರ ವೃಂದಗಳಿಂದ ಓಲೈಸುತ್ತಾ ಚಕ್ರಾಧಿಪತಿ ಎಂದು ನಿಂದಿಹನು ಚಕ್ರಾಧಿಪತಿಯಾಗೆ ಕಾಣ್ತಾ ಇದ್ದಾನೆ. ಏಕೆ ಚಿಂತಿಸುವೆ ಈ ಬಾಲಕನು ನಿನ್ನ ಈ 10 ವರ್ಷ ತಪವೇ ಮೇವೆತ್ತು ನಿನ್ನ ಅಣ್ಣನನ್ನು ಕರೆಯ ಹೊರಟನಂತೆ ಹೊರಟಿಹನು. ಏನು ಈ ಒಂದು ಚಿಕ್ಕ ಬಾಲಕ 10 ವರ್ಷದ ಒಂದು ತಪಸ್ಸು ಏನು ನಿನ್ನ ಅಣ್ಣನನ್ನ ನಿನ್ನ ಗಂಡನನ್ನ ಕರೆಯ ಹೊರಟಂತೆ ಹೊರಟಿಹನು. ನಿನ್ನ ಅಣ್ಣ ನಿನ್ನ ಮಗ ನಿಮ್ಮ ಗಂಡನನ್ನ ಕರೆತರಲು ಹೊರಟಿಯನು. ವಿಧಿ ಎರಿತು ನೋಡಿ ವಿಧಿ ಎರಿತು ನಡೆವ ಹವನದಲ್ಲಿ ಉದ್ಗಾತೃಗಳು ಸ್ವರ ಹಿಡಿದು ಸೊಗಸಾಗಿ ನುಡಿದು ಶಕ್ತಿಯ ಮಂತ್ರ ದೇವರನ್ನು ತರುವಂತೆ ಈ ಬಾಲಕನು ನಮ್ಮ ಸಿದ್ಧಾರ್ಥನನ್ನ ಬಿಡದೆ ತಂದಿಹನು. ಇನ್ನು ಈ ಒಂದು ಉತ್ತಮವಾದಂತಹ ಬಾಲಕನು ನಿನ್ನ 10 ವರ್ಷದ ತಪವೇ ಮೇವೆತ್ತು ನಿನ್ನ ಆಣ್ಮನನ್ನ ಕರೆಯ ಹೊರಟಂತೆ ಹೊರಟಿಹನಂತ ಹೇಳಿದ್ರು. ವಿಧಿ ಎರಿತು ಏನು ವಿಧಿ ಒಂದು ಒಂದು ವಿಧಿ ನಿಯಮವನ್ನು ಯಾರು ಮೀರುವ ಆಗಿಲ್ಲ. ಏನು ವಿಧಿಯರಿತು ನಡೆವ ಹವನದಲ್ಲಿ ಹೋಮಕುಂಡದಲ್ಲಿ ಋತ್ವಿಜ ನುಡಿ ಉದ್ರಾಕ್ತ ಅಂದ್ರೆ ಋತ್ವಿಜ ಸ್ವರ ಹಿಡಿದು ಸೊಗಸಾಗಿ ನುಡಿದ ಶಕ್ತಿಯ ಮಂತ್ರ ಯಾವುದು ಈ ಒಂದು ಉದ್ರಾತ್ರ ಮಂತ್ರಗಳನ್ನ ದೇವರನ್ನ ತರುವಂತೆ ಏನು ದೇವರನ್ನ ತರುವಂತೆ ಇಡೀ ತಂದೆ ಯಾರು ಇವಾಗ ದೇವರ ಸ್ವರೂಪ ಆಗಿದ್ರಲ್ವಾ ನಮ್ಮ ಈ ಬಾಲಕನು ನಮ್ಮ ಸಿದ್ಧಾರ್ಥನನ್ನ ಬಿಡದೆ ತಂದೆಯನು. ಈ ರೀತಿಯಾಗಿ ಹೇಳ್ತದೆ ರಾಜ ಯಾರಿಗೆ ಹೇಳ್ತದೆ ಯಶೋಧರಿಗೆ ಹೇಳ್ತದೆ ನಮ್ಮ ಸಿದ್ಧಾರ್ಥನ ಈ ರೀತಿಯಾಗಿ ಕರ್ಕೊಂಡ್ಬರ್ತಾನೆ. ಬಾ ನನ್ನ ಅಣ್ಣಯ್ಯ ನೋಡಿ ಬಾ ನನ್ನ ಅಣ್ಣಯ್ಯ ತಾಯಿ ಗರ್ಭ
ತಾಯಿ ಗಭಿ ವಂದಿಸು ಬಹು ಹಿರಿಯ ಜೀವ ಜೀವವಯ್ಯ ನಿನ್ನ ತಾಯಿಯದು ಬಹು ಹಿರಿಯ ತಪ ಪುಣ್ಯ ಬೀಳ್ಕೊಳ್ಳುವ ಮೊದಲಲ್ಲಿ ಅರಕೆಯನ್ನ ಕೊಡು ಇಲ್ಲಿ ಬಾ ಒಮ್ಮೆ ವಂದಿಸು ತಾಯಿ ತಂದೆ ನೋಡಿ ತಾಯಿ ತಂದೆಗಳ ಪುಣ್ಯ ನಿನ್ನಲ್ಲಿ ಪರಿಸಲಿ ಸಿದ್ಧಾರ್ಥನನ್ನ ಕರೆತರ ಕರೆದು ತಹ ಕಾರ್ಯದಲ್ಲಿ ನೀನು ಸಿದ್ಧಾರ್ಥನಪ್ಪಂತೆ ದೇವರ್ಕಳೆಸಗಳಿ ಏನು ಒಂದು ಅಣ್ಣಯ್ಯನನ್ನ ಈ ರೀತಿಯಾಗಿ ಏನು ಒಂದು ರಾಹುಲನನ್ನ ಸಿದ್ಧಾರ್ಥನನ್ನ ಕರೆತರಲು ಹೊರಟಾಗ ಈ ರೀತಿಯಾಗಿ ಹೇಳ್ತದಳೆ ಬಾನನ್ನ ಅಣ್ಣಯ್ಯ ಏನು ತಾಯಿಗ ಅಭಿವಂದಿಸು ಅಣ್ಣಯ್ಯ ಅಂದ್ರೆ ರಾಹುಲ ಬಾ ತಾಯಿಗ ಅಭಿವಂದಿಸು ತಾಯಿಯ ಒಂದು ಪಾದಸ್ಪರ್ಶವನ್ನು ಮಾಡಿ ನಮಸ್ಕರಿಸು ಬಹು ಹಿರಿಯ ಜೀವವಯ್ಯ ಅವಳು ಬಹು ಒಂದು ಉತ್ತಮವಾದಂತಹ ಜೀವಿ ನಿನ್ನ ತಾಯಿಯದ್ದು ಬಹು ಹಿರಿಯ ತಪ ಪುಣ್ಯ ನಿಮ್ಮ ಪುಣ್ಯದ ಫಲ ಬೀಳ್ಕೊಡುವ ಮೊದಲಲ್ಲಿ ಹರಕೆಯನ್ನು ಕೊಡು ಈ ನಿನ್ನ ಬೀಳ್ಕೊಡುವ ಇದನ್ನು ಹೋಗುವ ಸಮಯದಲ್ಲಿ ನಿನ್ನ ಹರಕೆಯನ್ನ ಕೊಟ್ಟು ಹೋಗು ಇಲ್ಲಿ ಬಾ ಒಮ್ಮೆ ವಂದಿಸು ಇಲ್ಲೂ ಸಹ ಬಂದು ನನ್ನನ್ನು ವಂದಿಸು ತಾಯಿ ತಂದೆಗಳ ಪುಣ್ಯ ನಿನ್ನಲ್ಲಿ ಫಲಿಸಲಿ ತಾಯಿ ತಂದೆಗಳ ಒಂದು ಪೌರವ ನಿನ್ನಲ್ಲಿ ಫಲಿಸಲಿ ಸಿದ್ಧಾರ್ಥನನ್ನ ಕರೆತಹ ಕಾರ್ಯದಲ್ಲಿ ನೀನು ಸಿದ್ಧಾರ್ಥನಪ್ಪಂತೆ ಏನು ಸಿದ್ಧಾರ್ಥ ಇಡೀ ಲೋಕಕ್ಕೆ ಇವಾಗ ಪರಿಚಿತನಾಗಿದ್ದಾನೆ ಅಂತಹ ಸಿದ್ಧಾರ್ಥನಾಗುವಂತ ದೇವರ್ಕರೆಳೆಸಗಲಿ ದೇವರ್ಕ ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಅಂತ ಏನ್ ಮಾಡ್ತಾರೆ ಇಲ್ಲಿಗೆ ಒಂದು ರಾಹುಲನು ಇವರಿಗೆ ನಮಿಸುವನು ಏನು ಈ ರೀತಿಯಾಗಿ ರಾಜ ಹೇಳ್ತಾನಲ್ಲ ಆಗ ರಾಹುಲನು ತಾ ಒಂದು ರಾಜನಿಗೆ ನಮಿಸುವನು ತೆರೆ ಬಿಡುವುದು ನೋಡಿ ವಿದ್ಯಾರ್ಥಿಗಳೇ ಇದೊಂದು ನಾಟಕ ಒಂದು ಕತೆ ಅಂತ ಹೇಳಿದ್ದೆ ಆ ಕಥೆಯ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಧನ್ಯವಾದಗಳು ಮುಂದಿನ ತರಗತಿಯಲ್ಲಿ ನೂತನ ಪಠ್ಯದೊಂದಿಗೆ ಬರ್ತಾನೆ ಧನ್ಯವಾದಗಳು ವಿದ್ಯಾರ್ಥಿಗಳೇ.